ನಡೆಯುತ್ತಾ ಉಂಟು ಅವ್ಯಾಹತವಾಗಿ ಘೋರ ಯುದ್ಧ. ಈ ಮಹಾಭಾರತದ ಯುದ್ಧ ಇತ್ಯರ್ಥವಾದ ಹತ್ತಿದೆ. ಆದರೆ 17 ದಿವಸಗಳು ಕಳೆದು 18ನೆಯ ಮಧ್ಯಾಹ್ನ ಕಳೆಯಿತು. ಈಗ ಸಾಯಂಕಾಲ ಹತ್ತೇ ಹತ್ತಿರವಾಗುತ್ತಾ ಇದೆ. ಇಷ್ಟು ಹೊತ್ತಿನ ತನಕ ಯುದ್ಧವನ್ನು ಮುಗಿಸುತ್ತಾ ಇದ್ದೇವೆ. ಆದ್ರೆ ಕೌರವ ಎಲ್ಲಿದ್ದಾನೆ ಎಂದು ನಮಗೆ ತಿಳಿಯದೇ ಹೋಯಿತು. ಕುರುಕ್ಷೇತ್ರದ ವ್ಯಾಪ್ತಿಯನ್ನು ನೋಡಿದು ಎಲ್ಲಿಯೋ ಅಡಗಿಕೊಂಡಿರುವಂತಹ ಕೌರವನನ್ನು ಹುಡುಕುವುದಕ್ಕೆ ನಿನ್ನ ಅಪ್ಪಣೆಯಂತೆ ನಾವು ನಮ್ಮ ಆಳುಗಳನ್ನೆಲ್ಲ ಅಟ್ಟಿದ್ದೇವಲ್ಲ ಅಣ್ಣ. ಹೌದು ಅಣ್ಣ, ಆಳುಗಳು ಬಂದು ವಿಚಾರವನ್ನು ಸ್ಪಷ್ಟಪಡಿಸುತ್ತಾ ಇದ್ದಾರೆ. ಏನು ಕೌರವೇಶ್ವರನ ಹೆಸರಿಕೆಯನ್ನು ತಿಳಿದು ಮಾತಾಡುತ್ತಾ ಇದ್ದಾರೆ. ಬೇರೆ ಆಳುಗಳು ಬಂದು ವಿಷಯ ವಿಶದೀಕರಿಸ್ತಾ ಇದ್ದಾರೆ ಅಂತ ಆದ್ರೆ ಪಡೆದೇ ಮುಂದುವರಿದಲ್ವನ್ನ. ಗೋವಿಂದ, ಯುದ್ಧಕ್ಕೆ ವಿಮುಖರಾಗಿ ಹೋಗಿ ಸಲಿಂಗದಲ್ಲಿ ಅಡಗಿ ಕುಳಿತಿದ್ದಾಳೆ ಸುಯೋಧನ. ಒಂದು ನ್ಯಾಯವೋ ತಪ್ಪು ಕೇಳಬೇಕಾದ ಶ್ರೀಹರಿಯಲ್ಲ. ಶ್ರೀ ಗೋವಿಂದ ಹಾಗಿದ್ರೆ ಮೊದಲು ಅವನನ್ನೇ ಶಿರೋಮಣಿ ಆಗಿರುವಂತಹ ಸುಯೋಧನ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಎಂಬಾಗಿ ನಾವು
ನಾವೆಲ್ಲ ಅನಿಸ್ತಾ ಇದ್ದೇವು. ಕುರುಕ್ಷೇತ್ರದ ವ್ಯಾಪ್ತಿಯನ್ನೇ ಬಿಟ್ಟು ಆತ ಹೊರಟು ಹೋಗಿದ್ದ. ಇಲ್ಲಿಯವರೆಗೆ ಅವನೆಲ್ಲಿದ್ದಾನೆ ಅನ್ನುವಂತ ಸಮಸ್ಯೆ ನಮ್ಮನ್ನು ಕಾಡ್ತಾ ಇತ್ತು. ಈಗ ಹಾಗಲ್ವಲ್ಲ, ಅವನೆಲ್ಲಿದ್ದಾನೆ ಅನ್ನುವಂತ ವಿಷಯ ಗೊತ್ತಾಗಿದೆ. ಕೊಲ್ಲುವುದು ಹೇಗೆ ಅನ್ನುವಂತ ಶಂಕೆ ನನ್ನನ್ನು ಕಾಡ್ತಾ ಇದ್ದದ್ದು. ದೇವರೇ, ಜೀವ ಭಯದಿಂದಲಾಗಿ ದ್ವೈಪಾಯದಿಂದ ಕೆರೆಯೋಳು ಅಣಗಿ ಕುಳಿತಿದ್ದಾನೆ. ಏನದು ರಣಕ್ಕೆ ವಿಮುಖರಾಗಿ ಓಡಿರುವಂತ ಆತನನ್ನು ಕೊಲ್ಲುವುದು ನ್ಯಾಯಸಮ್ಮತ ಧರ್ಮ. ಧರ್ಮರಾಯ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದ್ದದ್ದು. ಇದನ್ನು ಧರ್ಮ ಜಿಜ್ಞಾಸೆ ದೇವರು
ಧರ್ಮನಂದನ, ನಿನ್ನ ಮಾತುಗಳನ್ನು ಕೇಳಿದಾಗ ಬಹಳ ಆಶ್ಚರ್ಯವಾಗುತ್ತಾ ಇರುವುದು. ಅಲ್ಲದೆ ಹೋದ್ರೆ ದುಷ್ಟನೊಬ್ಬನಾಗಿದ್ರು ಹಲವರನ್ನು ನಾಶ ಮಾಡುತ್ತಾನೆ ಅನ್ನುವುದಕ್ಕೆ ಮೂಲ ಕಾರಣ ಈ ಕೌರವನಾಗಿ ಹೋದನಲ್ಲ. ಚಂದ್ರವಂಶದ ಸರ್ವ ನಾಶಕ್ಕೆ ಮೂಲ ಕಾರಣ ಕೌರವನಾಗುತ್ತಾ ಇದ್ದಾನೆ. ಅಲ್ಲದೆ ಹೋದ್ರೆ ಈ ರಣಯಜ್ಞವೊಂದನ್ನ ಮುಗಿಸಿ ಹಸ್ತಿನ ಅಧಿಕಾರಿಯಾಗಿ ನೀನು ಕಂಗೊಳಿಸಬೇಕಾಗಿತ್ತು. ಅದನ್ನು ಬಿಟ್ಟು ಕೆತ್ತಪಾದನು ಕುರುಕುಲಮಲ್ಲ ಎನ್ನುವ ಹಾಗೆ ಅರಸುತ್ತ ಇದ್ದವ ನೀನು. ಈಗ ಹಾಗಲ್ಲ, ಕೌರವ ಎಲ್ಲಿದ್ದಾನೆನ್ನುವಂತಹ ಕುರುಹು ನಿಮ್ಮ ಪಾಲಿಗೆ ಪತ್ತೆಯಾಗಿದೆ. ಹೌದಾ? ಹಾಗಾದ್ರೆ ನನ್ನಲ್ಲಿಗೆ ಬಂದು ಕೇಳ್ತಾ ಇರುವುದೇನು? ಅವನನ್ನ ಕೊಲ್ಲುವುದು ನ್ಯಾಯವೇ ಧರ್ಮವೇ ಅನ್ನುವಂತಹ ಪ್ರಶ್ನೆ ನಿನ್ನದು. ಧರ್ಮರಾಯ, ಈ ಧರ್ಮದ ಪ್ರಶ್ನೆನ ಇನ್ನುಳಿದ ಬೇರೆ ಯಾರಾದ್ರೂ ಕೇಳದೆ ಹೌದು ಅಂತಾದ್ರೆ ಅವರಿಗೆ ಉತ್ತರಿಸಬಹುದಿತ್ತು. ನಿನಗೆ ಹೇಳುವುದಕ್ಕೆ ಸಾಧುವಾದೀತೆ ಹೇಳು. ಯಕ್ಷ ಕೇಳಿದಂತಹ ಪ್ರಶ್ನೆಗೆ ಪಕ್ಷ ತಂದೆ ಉತ್ತರ ಕೊಟ್ಟವನು ಯಾರು ಅಂತ ಕೇಳಿದ್ರೆ ಅದು ಧರ್ಮರಾಯನ ಅಂತ ನೀನಿದ್ದೀಯ. ಧರ್ಮಕ್ಕೆ ಇನ್ನೊಂದು ಪರ್ಯಾಯ ಪದವೇ ಧರ್ಮರಾಯನ ಅಂತ ನೀನು. ಸತ್ಯ ನ್ಯಾಯ ನೀತಿ ಧರ್ಮ ಅದು ಯಾರಲ್ಲಿ? ಅದು ಪಾಂಡವರಲ್ಲಿ, ಅದು ಧರ್ಮರಾಯನಲ್ಲಿ ಅನ್ನುವ ಹಾಗೆ ಪ್ರಪಂಚ ಮುಖಕ್ಕೆ ತೋರ್ಪಡಿಸಿದವನೇನಿದ್ದೀಯ. ಆದರೂ ನೀನು ಇಲ್ಲಿಗೆ ಬಂದಿದ್ದೀಯ ಅಂತಾದ್ರೆ ಅರ್ಥೈಸಿಕೊಂಡೆ ಧರ್ಮರಾಯ. ಈ ದೇವನು ಭಾವನು ಅಂತ ನನ್ನ ಅಸ್ತಮುದ್ರೆಯನ್ನು ನಿನ್ನ ಪಾಲಿಗೆ ಸಿಗಲಿರುವಂತಹ ಕಾರಣಕ್ಕಾಗಿ ನೀನಿಲ್ಲಿಗೆ ಬಂದದ್ದಲ್ವೇ? ಚಿಂತಿಸಬೇಕಾದಿಲ್ಲ, ದುರುಳನು ದುಷ್ಟನು ಅಂತಹ ಕೌರವನನ್ನ ಕೊಲ್ಲಲೇಬೇಕು. ಯಾಕೆ? ದುಷ್ಟರನ್ನ ಮರ್ದಿಸಿ ಶಿಷ್ಟರನ್ನ ಪರಿಪಾಲನೆ ಮಾಡಬೇಕಾದ್ದು ಕ್ಷತ್ರಿಯರ ಅಂತ ನಿಮ್ಮ ಹೊಣೆಗಾರಿಕೆ. ಹಾಗಾಗಿ ಅವನನ್ನ ಕೊಲ್ಲುವುದೇ ಸೂಕ್ತ. ದೌಷ್ಟ ನಿಗ್ರಹ ಸಜ್ಜನರ ಸಂರಕ್ಷಣೆ ಇದು ಕ್ಷಾತ್ರ ರೀತಿ ಸತ್ಯ ದೇವರೇ. ಆಗ ಅವನೊಬ್ಬ ದುಷ್ಟ ಅಂದ್ರೆ ನಮಗ್ ಬಿಂಬಿತ ಆಗ್ಬೇಕಲ್ಲ. ಅಯ್ಯೋ ದೇವಾ, ಕಪಟದಿ
ಆತ ಎದ್ದು ಹೋಗಿದ್ದ ನಮ್ಮ ಕಾರ್ಯ ಪೂರ್ಣ ಆಗುವುದಿಲ್ಲ ಎನ್ನುವ ಹಾಗೆ ನೋಡಿ ನೀರಿನಿಂದ ಎದ್ದು ಹೋದ ಹೆಜ್ಜೆಯ ಗುರುತು
ಕಾಣುತ್ತಾ ಉಂಟು. ಭೀಮಸೇನ ಅವ ಎಲ್ಲದಂತಲ್ಲ, ಅವ ಬುದ್ಧಿಜೀವಿ ಇದ್ದಾನೆ. ನೀರಲ್ಲಿ ಮುಳುಗುವಾಗ ಹಿಂಗಡೆಯಿಂದಲೇ ಹಿಂದಿನ ಪಾದದಿಂದಲೇ ಹೋಗಿ ನೀರಿನಲ್ಲಿ ಮುಳುಗಿದವನಿದ್ದಾನೆ. ಹಿಮ್ಮುಖವಾಗಿ ಯಾಕಾಗಿದೆ ಅಂದ್ರೆ ತಾನು ನೀರಿನಲ್ಲಿಯೇ ಮುಳುಗಿದ್ದಾನೆ ಅನ್ನುವಂಥದ್ದು ಯಾರ ಪಾಲಿಗೂ ಗೊತ್ತಾಗಬಾರದ ಕಾರಣಕ್ಕಾಗಿ ಆ ರೀತಿಯಾಗಿ ಮಾಡಿದ್ದವನು. ಅಂದ್ರೆ ಬಂದು ನೋಡಿದ್ರೆ ಎದ್ದು ಹೋಗಿದ್ದಾರೆ ಎನ್ನುವಂತಹ ನಮಗೊಂದು ದೃಢವಾಗಲಿ ಸುಳ್ಳು. ಎದ್ದು ಹೋದ ಪಾದ ಗುರುತಿನಂತೆ ಕಾಣುತ್ತಾ ಇದೆಯೇ ಹೊರತು ಹೌದು ಹೋಗಿ ಮುಳುಗಿದ ಹೆಜ್ಜೆಯ ಗುರುತು ಕಾಣುತ್ತಾ ಇಲ್ಲ. ಹಾಗಾದ್ರೆ ನೀರೊಳಗೆ ಇದ್ದಾರೆ. ಕೊಲ್ಲುತ್ತೇನೆ ಅಣ್ಣ, ನನ್ನ ಕೊಲ್ಲುವುದಕ್ಕಾಗಿ ನೀ ಕರೆಸಿಕೊಂಡ. ಅವನು ಕೊಲ್ಲುವುದೇ, ಅದು ಹೇಗೆ ಕೊಲ್ಲಬೇಕು ಹಾಗೆ ಕೊಲ್ಲದೆ ಇನ್ನೇ ಅವು ಇತ್ತಲ್ಲ ನೀರಿಗೆ ಹೋಗಿ ಹಾರಿ ಅವನು ಕೊಲ್ತಿ ಅಂತಾನೆ. ಅವನಿಗೆ ನಿಮ್ಗೆ ವ್ಯತ್ಯಾಸ ಏನಾಯ್ತು? ಮತ್ತೇನು ನೀರಿನೊಳಗೆ ಇರುವಂತ ಆತ ಮೇಲೆತ್ತು ಬರಬೇಕು ಅಂತ ಆಗಿದ್ರೆ ಎಚ್ಚರಿಸಿ ಹೊಡೆಯುವ ಪ್ರಾಣಿಗಳನ್ನಾದ್ರೂ ಬೇಟೆಯಾಡುವಾಗ ಮಲಗಿದಲ್ಲಿ ಹೊಡೆಯುವ ಕ್ರಮ ಇಲ್ಲ. ಕ್ಷೌತ್ರ ಅಲ್ಲ, ಎಚ್ಚರಿಸಿ ಓಡಿಸಿ ಹೊಡೆಯುವುದು. ಮತ್ತೆ ಆದ್ರೆ ನೀವು ನನ್ನ ಮೇಲೆ ಕರೆಯುವವರು ಯಾರು? ನಾನಿದ್ದೇನೆ ಹಿರಿಯ. ಸರ್ವಸ್ವವನ್ನು ಕಳೆದುಕೊಂಡು ಈಗ ನೀರಿನಲ್ಲಿ ಅಡಿಗೆ ಕುಳಿತುಕೊಂಡಿದ್ದೀಯ. ಸುಯೋಧನ, ನಿನ್ನಂತ ಯೋಧನಿಗೆ ಸರಿಯಾದದಲ್ವೇ ಅಲ್ಲ. ಯಾರು ಕುಳಿತುಕೊಂಡಿದ್ದೀಯ ಬಾರಮಲ್ಲ? ಅವನು ಬರುವುದಿಲ್ಲ. ಯಾಕೆ? ಯಾಕಾಗಿದೆ ಅವರೇ? ಇವನು ಧರ್ಮಕ್ಕೆ ರಾಯ, ಧರ್ಮರಾಯ. ಈ ಧರ್ಮದ ಮಾತಲ್ಲ ಅವನಿಗೆಲ್ಲ ಪತ್ತಿಯಾಗಲಿ. ಅಧರ್ಮಿಗೆ ರಾಯ ಅಲ್ವಾ? ಚಿನ್ನಕ್ಕೂ ಕಬ್ಬಿಣಕ್ಕೂ ಬೆಲೆ ಹೊಂದಾಣಿಕೆ ಆಗುತ್ತದ ಅಣ್ಣ. ಇದು ಪ್ರಾಸ್ತಾವಿಕ ಭಾಷಣ ಆಯ್ತು ಅಷ್ಟೇ. ಹಾಗಾದ್ರೆ ಮತ್ತೆ ಯಾರಿದ್ದಾರೆ? ಕರೆಯುತ್ತಾ ಇರುವ
ಹಾಗಾದ್ರೆ ಇವನು ಮಾತಿಗೂ ಬರಲಿಲ್ಲ ಅಂತ ಆದ್ರೆ ಬರಲಿ ಬರ್ಬೇಕಾಗಿತ್ತು ಬರುವಷ್ಟು ಹೇಳಿದ್ದ ಜಲಚರ ಪ್ರಾಣಿ ಒಂದು ಶಬ್ದ ಸಾಕು ನನ್ನ ತಮ್ಮ ಆಡಿ ಅಲ್ವಾ ಅವನಿಗೆ ಅರ್ಥ ಆಗಿದ್ರೆ ಬರುತ್ತಿದ್ದ ಶಿಷ್ಟಾಚಾರವನ್ನೇ ಮರೆತಿರುವಂತ ಜನ ಅಂದ ಮತ್ತೆ ಮದುವೆ ಆದ ಮೇಲೆ ತನ್ನ ಮನೆಗೆ ಹೋಗಬೇಕಾದ ಅವರಿಗೆ ಎಚ್ಚರ ಇರುತ್ತೆ ಅಲ್ವಾ ಭಂಡನೆ ಭಂಡನೆ ಇದ್ದಾನೆ ಹಾಗಾದ್ರೆ ಷಂಡರ ಕುಲ ತಿಲಕ ಇದ್ಯಾಕೆ ಕಾರಣ ಉಂಟು ವೀರಣ ಅಂತ ಅಭಿಮನ್ಯು ಚಕ್ರವ್ಯೂಹವನ್ನ ಭೇದಿಸಿ ಛೇದಿಸುವಾಗ ಷಡುರಥರೆಲ್ಲವರು ಒಂದಾಗಿಕೊಂಡು ಅಭಿಮನ್ಯುವಿನ ಕರವನ್ನ ಕರೆದರು ಹೌದಾ ಅಂತಹ ಷಂಡರಿಗೆ ಇವ ತಿಲಕ ಪ್ರಾಯನಾಗಿದ್ದವ ಷಂಡ ತಿಲಕ ಹೌದಾ ಜೊಳ್ಳಾದ ಎಳ್ಳು ಹೌದು ಹಾಗಾದ್ರೆ ಹೇಡಿಗಳಿ ಒಡೆಯ ಯಾರು ಹೇಡಿಗಳು ಅವನೇ ಘೋಷಯಾತ್ರೆಯ ಪ್ರಕರಣವೇ ಇರಲಿ ಗೋಗ್ರಹಣದ ಪ್ರಕರಣವೇ ಇರಲಿ ಯಾವುದೇ ಒಂದು ಪ್ರಕರಣದಿಂದಲಾದ್ರೂ ನಿಮ್ಮನ್ನ ಏನಾದ್ರೂ ಮಾಡ್ಲಿಕ್ಕಾಯ್ತು ಅವನಿಂದ ಆಗಲಿಲ್ಲ ಏನು ಮಾಡ್ಲಿಕ್ಕಾಗಲಿಲ್ಲ ಹಾಗಾದ್ರೆ ಅಂತಹ ಅವರೆಲ್ಲವರಿಗೂ ಇವನು ಒಡೆಯನಿದ್ದಾನೆ ಹಾಗಾಗಿ ಇವನಿಂದ ಇಲ್ಲಿ ತನಕ ಏನು ಮಾಡ್ಲಿಕ್ಕಾಗದಿರುವ ಕಾರಣಕ್ಕಾಗಿ ಇಂದು ಸರೋವರದಲ್ಲಿ ಹೋಗಿ ಅವಿದ್ದುಕೊಂಡಿದ್ದಾನೆ ಅವನಿಗೆ ನಮ್ಮಲ್ಲೊಂದು ದ್ವೇಷ ಉಂಟು ಏನು ದ್ವೇಷ ಕಾರಣ ಉಂಟು ಈ ಹಿಂದೆ ಸಂಧಾನಕ್ಕೆಂದು ಹೋದವ ನಾನು ಕೌರವ ಅಂದ್ರೆ ನಿನ್ನಲ್ಲಿಗೆ ಬಂದಾಗ ನೀನಾಡಿದಂತಹ ಮಾತಾದ್ರೂ ಏನು ಹೇಳು ನಿನ್ನಲ್ಲಿ ಒಂದು ಮಾತನ್ನು ಹೇಳಿದೆ ನಾನು ಕೊಡು 5 ಗ್ರಾಮವನ್ನು ಎಂದಾಕ್ಷಣ ನೀನಾಡಿದಂತಹ ಮಾತು ಪದಗಳಲ್ಲ ಪಾಂಡವರು ನೀನಗಡು ಅಂತ ಹೇಳಿದಾಗ ಹತ್ತಿರಾವತಿಲಿದ್ದಂತಹ ಹಗ್ಗವನ್ನೆಲ್ಲ ತಂದು ನನ್ನನ್ನ ಕಟ್ಟುವುದಕ್ಕೆ ಮುಂದಾದವ ಆ ಕ್ಷಣದಲ್ಲಿ ನಾನು ಮಾಯೆಯನ್ನ ಬಲಿದವನಿದ್ದೆ ಆದ್ರೆ ಇಂದು ಹಾಗಲ್ಲ ಕೌರವ ಮಾಯೆಯನ್ನ ಚೆಲ್ಲಿದ್ದೇನೆ ಅಧ್ಯಕ್ಷರ ಮಾತಿಗಾದರೂ ಒಂದು ಗೌರವ ಕೊಟ್ಟು ಬರುತ್ತಾನಂತ ಮಾಡಿಕೊಂಡ ಅಲ್ವಾ ಬರ್ಲಿಲ್ಲ ಸ್ವಾಮಿ ನೀವು ಆಡಿದ ಮಾತುಗಳೆಲ್ಲವೂ ಸ್ವಾಭಿಮಾನ ಇದ್ದವರಿಗಂತಾಗಿದ್ರೆ ಖಂಡಿತವಾಗಿ ಕಾಗೀಯತಾಗುತ್ತದೆ ಅದು ಬಿಟ್ಟು ಕುಳಿತವ ಇವ ಅಲ್ವಾ ಜೊತೆಯಲ್ಲಿ ನಿಮ್ಮ ಮಾತಿನ ಧ್ವನಿಯಲ್ಲಿ ಕಟ್ಟುತನ ಉಂಟು ಅಂದ್ರೆ ವಿಷಯಗಳಲ್ಲಿ ಉಂಟು ಸ್ವರದಲ್ಲಿ ಸಾಲದು ಸ್ವಾಮಿ ಬೆಣ್ಣೆ ತಿಂದಂತ ಭಗವಂತ ನೀವು ಹೌದೌದು ನವನೀತ ತಿಂದಂತಹ ನೀವು ಕಠೋರವಾಗಿ ಮಾತಾಡ್ತೀರಾ ಹೇಳಿ
ನೀವು ಕರೆದ್ರೆ ಹೆಣ್ಣು ಮಕ್ಕಳು ಬಂದ ಇವ ಹೆಣ್ಣಿನ ಸೀರೆ ಅಳಿಯುವ ಇವನು ನಮ್ಮ ಮಾತು ಪತ್ತೆ ಆಗ್ಲಿಕ್ಕೆ ಉಂಟ ಇದು ಈಗ ಅಧ್ಯಕ್ಷರ ಮಾತು ಅಲ್ಲ ಧನ್ಯವಾದ ಸಮರ್ಪಣೆಗೆ ಬಟ್ಟ
ಹನ್ನೆರಡರಂತೆ ಇಪ್ಪತ್ತೆಂಟರಂತೆ ತೊಂಬತ್ತೊಂಬತ್ತು ಮಂದಿ ನಿನ್ನ ಹೊಣ ಹೊಟ್ಟಿರುವಂತಹ ಸಹೋದರರನ್ನು ಇದೇ ರುದಿರ ಮುಖ್ಯ ಕಥೆಯಿಂದ ತಲೆಯನ್ನು ಓಡು Hello!
ಮೂರೆಲ್ಲ ಹದಿನಾಲ್ಕು ಲೋಕಕ್ಕೂ ಗಂಡ ಆಗಬಹುದು
ಯಾಕಂದ್ರೆ ಮೇಲಿದ್ದವ್ರ ಸಂಬಂಧಿಕರಾದ್ಮೇಲೆ ಗಂಡ ಅಲ್ಲದೇ ಇರ್ತಾರ, ಅವನು ಅಲ್ಲ ದಂಡನೆ. ಇನ್ಯಾರಿದ್ದಾರೆ? ಯಮಳರು. ಇವತ್ತಿಬ್ರು ಇದ್ದಾರಲ್ಲ? ಇದ್ದಾರೆ, ಎಲ್ಲ ದಿವಸ ಇದ್ದೇವೆ. ಇವತ್ತು ಇದ್ದಾರೆ. ಅರೇ ರೇ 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 ಇದ್ದಾರೆ. ಯಾಕಿದ್ದಾರೆ? ನಾವು ಇವತ್ತಿದ್ದೇವೆ, ನೀನು ಮಾತ್ರ ಇವತ್ತು ಈಗ ಬಂದದ ಅಷ್ಟೇ. ಅಲ್ಲಪ್ಪ, ಹೀಗೆ ಬಂದ್ರೆ ಮತ್ತೆ ಯುದ್ಧ 18 ದಿವಸ ಇಂದ ಮತ್ತೆ ದಿನ ಮುಳ್ಕೊಳ್ಳಿ ಕಲ್ತಿದ್ದೆ. ಇಷ್ಟೊತ್ತಲ್ಲಿ ಒಳಗಡೆ ಇದೆಯಲ್ಲ? ನೀನು ಒಳಗಡೆ ಅಲ್ಲ, ನೀರು ನಡಿಯಲ್ಲ. ಅದೇ ನೀರಿನ ಒಳಗಡೆ ಇದ್ದಂತೆ. ನೀನು ಒಳಗಡೆ ಮನೆ ಒಳಗಡೆ ಇದ್ದಾಗ ಇರ್ತೀಯ ಮಾರಾಯ. ನೀನು ನೋಡಿ ಆಳವಾಗಿದ್ದವ ನಾನು. ಏ ನಿಮ್ಮಿಂದ ಸಾಧ್ಯವ? ಅದು ಚಿನ್ನರು ಗದಾ ಯುದ್ಧಕ್ಕೆ ಬಹಳ ಸಣ್ಣವರು. ಅವರು ಬಹಳ ಸಣ್ಣವರು. ಯಾಕೆ ಪಾಪ ಇನ್ನು ಸಾಯಲಿಲ್ಲ ಇದ್ದಾರೆ. ಮತ್ತೆ ಬಿಡು, ನನಗೆ ನಿನ್ನ ಕುರಿತಾಗಿ ಅನುಮಾನ ಪ್ರಾರಂಭ ಆಯ್ತು. ಏನ್ ಅನುಮಾನ? ಇದ್ದವರೆಲ್ಲ ಒಬ್ಬ ಸಣ್ಣ ಮತ್ತೊಬ್ಬ ಚಿನ್ನ, ನಾವು ಸಮದಂದಿಯಲ್ಲ. ಒಟ್ಟಲ್ಲಿ ನಾವೆಲ್ಲ ಸರಿ ಇಲ್ಲ ಅಂತ ಹೇಳಿ ನಿನ್ನದೆ ಪಲಾಯನ ಅದು. ಯಾರು ಹಾಗೆ ಪಲಾಯನವೇ ಇದ್ರೆ ನೀರಿಂದ ಮೇಲೆ ಬರ್ತಾ ಇದ್ನ ನಾನು. ನಿಜವಾಗಿ ಆಯ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದು ನೀನಲ್ಲ, ನಾನು. ನೀವು ಒಳಗೆ ಬಂದ್ರೆ ಬದುಕ್ತಾ ಇಲ್ಲವಾಗಿತ್ತು ಅಂತ ನನಗೆ ಗೊತ್ತಿಲ್ಲ. ನಿಮಗೆ ಒಳ ಬರ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ನಾನು. ನಾನೇ ಮೇಲೆ ಬಂದಿದ್ದೇನೆ. ನನಗೆ ಬೇಕಾದ ವ್ಯಕ್ತಿ ನಾನೇ ಆಯ್ಕೆ ಮಾಡಿಕೊಳ್ತೇನೆ. ನಿಮ್ಮಲ್ಲಿ ಯಾರು ಇಲ್ಲ ಅಂತ ಅದು ಬೇಡ. ಒಬ್ಬಿದ್ದಾನೆ, ಒಬ್ಬಿದ್ದಾನೆ. ನನಗೆ ಅವನಿಗೆ ಆಗುವುದೇ ಇಲ್ಲ ನೋಡು. ನನ್ನ ಹೆಸರಲ್ಲಿ ಅವನ ಹೆಸರು ಹೇಳಿ ಅಕ್ಕಿ ಹಾಕಿದ್ರೆ ಆ ಅಕ್ಕಿ ಬೇಯುವುದೇ ಇಲ್ಲ. ಅಷ್ಟು ನಮಗೆ ಅವನಿಗೆ ಕಳಸ್ಯ. ಎಷ್ಟು ಬಾರಿ ಪ್ರಯತ್ನ ಪಟ್ಟೆ ಅವನನ್ನೊಂದು ಮುಗಿಸುವಂತ, ಏನು ಮಾಡಲೂ ಆಗಲಿಲ್ಲ ನೋಡು. ಇವತ್ತು ಸಿಕ್ಕ ಅವಕಾಶ ಈಗ ಬಿಡ್ತೇನ. ನಮಗೆ ಯಾವತ್ತು ಸಿಕ್ತೋ ಅವತ್ತು ಬಿಟ್ಟು ಅಭ್ಯಾಸ ಇಲ್ಲ ನಮಗೆ. ಅವನನ್ನೇ ಆಯ್ಕೆ ಮಾಡಿಕೊಳ್ತೇವೆ ನಾನು. ಯಾರ್ಯಾರು ಅಲ್ಲ ಭೀಮ, ನಮ್ಮೆಲ್ಲರನ್ನ ಬಿಟ್ಟೆ ಅವನನ್ನೇ ಆಯ್ಕೆ ಮಾಡಿಕೊಂಡಿದ್ದೆ. ಕಾರಣ ಇದೆ. ನಮ್ಮ ವಂಶಸ್ಥಲ್ಲೋ ಅವನ ಭಾಷೆ ಹಾಳಾಗಬಾರದು. ಆ ಕಾರಣಕ್ಕಾಗಿ ಔದಾರ್ಯದಿಂದ ಮತ ಅಂದ್ರೆ ಅವನನ್ನ ಆಯ್ಕೆ ಮಾಡಿಕೊಟ್ಟಿದ್ದಾನು. ಔದಾರ್ಯದಿಂದ ಭಾಷೆಗೆ ಅವಕಾಶ ಕಲ್ಪಿಸಿ ಕೊಡ್ತೇನೆ. ನನ್ನನ್ನು ಘಾತಿಸ್ತೇನೆ ಅಂತ ಹೇಳಿದ್ನಲ್ಲ, ಬರ್ರಿ ಘಾತಿಸಲಿ. ಅವ ನಿನ್ನ ಕೈಗೆ ಸಿಕ್ಕಿದವರನ್ನು ಸಂದರ್ಭ ಬಂದಾಗ ನೀ ಬಿಡುವವನಲ್ಲ ಅಲ್ವಾ ಹೇಳಿದ್ನಲ್ಲ? ಕೇಳಲಿಲ್ವಾ? ನಮಗೆ ಸಿಕ್ಕಿದ ಮೇಲೆ ಮುಗಿಸದೆ ಉಳಿಸುವವರಲ್ಲ ನಾವು. ನೀ ಮುಗಿಸ್ಲಿಕ್ಕೆ ಇದ್ದವ ಗೊತ್ತುಂಟು ನನಗೆ. ಇಷ್ಟು ಹೊತ್ತು ಈ ದೊಡ್ಡ ದೊಡ್ಡ ಮಾತಾಡಿದ ನೀನು ಸ್ವಲ್ಪ ಹೊತ್ತಿನ ಮೊದಲು ಇದ್ದಲ್ಲ. ಆರ್ಡರ್.
ಬಕನಿಗೆ ಬೇಕಾಗಿ ಇಟ್ಟಂತ ಅನ್ನವನ್ನ ಕ್ಷಣ ಮಾತ್ರದಲ್ಲಿ
ಊಟ ಮಾಡಿದೆ ಅಂತೆ. ಅರಗಿಸಿಕೊಂಡಿದ್ದೇನೆ, ಅಜೀರ್ಣ ಆಗಲಿಲ್ಲ. ಊಟಕ್ಕೆ ಜನ ನೀನು. ಆಮೇಲೆ ಸುದ್ದಿ ಉಂಟು. ಏನು? ಬಂಡಿಗೆ ಕಟ್ಟಿದ ಕೋಣನೂ ಹಿಂತಿರುಗಿ ಬರಲಿಲ್ಲ ಅಂತ. ಕಾಡಿಗೆ ಬಿಟ್ಟಿದ್ದೇನೆ. ನಾನು ನೋಡ್ಲಿಲ್ಲ, ಕಾಡಿಗೆ ಬಿಟ್ಟಿದ್ದೆ, ಹೊಟ್ಟೆ ಹಾಕಿದ್ದು ಯಾರು ಗೊತ್ತುಂಟು? ಬಿಡು, ಅದು ನಮಗೆ ಬೇಕಾಗಿದ್ದಲ್ಲ. ಹಾಗಾದ್ರೆ ಊಟದಲ್ಲಿ ನಿಪುಣ ಅಷ್ಟೇ ಅಲ್ಲ, ಬೊಬ್ಬಾಟದಲ್ಲಿ ನೀನೇ ನಿಪುಣ. ಬೊಬ್ಬಾಟ? ಏನು ಬೊಬ್ಬಾಟ? ಆವತ್ತು ದೂತ ಆಡುವ ಕಾಲಕ್ಕೆ ಎಲ್ಲವೂ ನಮ್ಮ ವಶವಾಗುತ್ತಿರುವಾಗ ನಿನ್ನ ಬೊಬ್ಬಾಟ ಪ್ರಯೋಜನಕ್ಕೆ ಬಂತ? ಉಳಿಸ್ಕೊಂಡ್ರ ಆ ಬೊಬ್ಬಾಟ ಚೀರಾಟ ಈಗೆಲ್ಲ. ಅವತ್ತು ಕಾಡಿನಲ್ಲಿ ಬಕನ ಬಂಡಿ ಬಕಾಸುರನಿಗೋಸ್ಕರವಾಗಿ ಬಂಡಿಗೆ ಕಟ್ಟಿಕೊಂಡು ಹೋದ ಕೋಣ ಬರಲಿಲ್ಲ ಅಲ್ವಾ? ಹೌದು. ನಾ ತಿಂದಿದ್ದೇನೋ ಅಥವಾ ಬಿಟ್ಟಿದ್ದೇನೆ ನಿನಗೆ ಗೊತ್ತಿಲ್ಲ. ನಾನು ಅಷ್ಟೇ ಹೇಳಿದ್ದು ಬರಲಿಲ್ಲ. ಅದಕ್ಕಿಂತಲೂ ತಿನ್ನುವ ಪ್ರಾಣಿ ಆದ್ರೂ ನಿನಗೆ ಹಿಡಲಿಕ್ಕಾಗುತ್ತದೇನಾ? ಜೊತೆಯಲ್ಲಿ ಬೇಟೆಗೆ ಹೋದಾಗ ಒಂದು ಹಂದಿ ಹೊಡೆಯುವುದಕ್ಕಾಗದೇ ಇದ್ದಂತ ದುರ್ಬಲನು ನೀನು. ನಾವು ಹಂದಿಯಲ್ಲೂ ಅವತಾರ ಕಾಣುವ. ಹೌದಾ? ಎಂತದ್ದು ಕಾಣ್ತೀನಿ ನೀನು? ಹಂದಿಯಲ್ಲೂ ಅವತಾರ ಕಾಣ್ತೇವೆ. ಮುಖ ಈ ಕಡೆ ತಿರುಗಿಸಿ ಹೇಳು ದೇವರ ಹತ್ರ. ನೀ ಮುಖ ತಿರುಗಿಸಿಕೊಂಡಲ್ಲಿ ಹೇಳೋದಕ್ಕೆ ಹೋಗಬೇಡ ನೀನು. ಅದು ನಿನ್ನ ಕೇಳಿದ್ರಾಯ್ತು, ಮುಖ ಯಾಕೆ ನಿನ್ನ? ಹೌದಾ? ಹಾಗಾದ್ರೆ ನನ್ನ ಅಲ್ಲಿಯ ಬೊಬ್ಬಾಟ ಅಲ್ಲ, ಅಲ್ಲಿ ನಡೆದಿರುವುದೇನು? ಏನು? ಇದು ತನಕ ಚಲಕ್ಕೋಸ್ಕರವಾಗಿ ಇರುತ್ತೇನೆ ಎನ್ನುವ ಹಾಗೆ ಹೇಳುತ್ತಾ ಬಂದೆಯಲ್ಲ.
ಈಗ ದೈವದ ಮೊರೆ ಹೋಗುತ್ತಾ ಇರುವೆಯ ನೀನು? ಅದೇ ಹೌದು ಅಂತಾಗಿದ್ದಾರೆ. ಭೂಮಿಯನ್ನು ಆಳುತ್ತೇನೆ ಅನ್ನುವಂತ ಹಠ ನಿನಗೆ ಯಾಕೆ? ಹಠ ಚಲಬೇಕು. ಭೂಮಿ ದೊರಕುವುದು ಪುಣ್ಯಾತ್ಮರಿಗಂತ ಆಗಿದ್ದಾರೆ. ನಮ್ಮನಾದ ಧರ್ಮರಾಜ ರಾಜಸೂಯಾತ್ವರವನ್ನು ಮಾಡಿರುವಂತ ಪುಣ್ಯಾತ್ಮ ಒಪ್ಪಿಸಿಕೊಡು. ಹಾಗಿಟ್ಕೊಳ್ಬೇಕಾದ್ರೆ ಅವನಿಗೂ ಯೋಗ್ಯತೆ ಉಂಟು. ಓಹೋ, ಅವ ಪಡ್ಕೊಂಡಿದ್ದಕ್ಕಾಗಿ ಯಾಕಾಗಿ ಕಳ್ಕೊಳ್ಬೇಕೆಂಬ ಕಾರಣಕ್ಕಾಗಿ. ಅದಲ್ಲದೆ ಇದ್ರೆ ಹಸ್ತಿನಿಯಲ್ಲಿ ಚಕ್ರವರ್ತಿ ಪೀಠ ಇರುತ್ತಾ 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 ಇಂದ್ರಪ್ರಸ್ಥದಲ್ಲಿ ಮತ್ತೊಂದು ಪೀಠ ಸ್ಥಾಪನೆ ಮಾಡ್ತಾನೆ ಅಂತ. ಅದೇ ಅಧರ್ಮ ಕೌರವನೋ ಧರ್ಮರಾಯ ಹೇಳು. ಯೋಚನೆ ಮಾಡು, ಅಧರ್ಮ ನಮ್ಮದಲ್ಲ. ಋಷಿ ಸಂಕಲ್ಪದಂತೆ ನಾವು ನಡೆದಿದ್ದೇವೆ. ಗಗನಗಾಮಿಗಳಾಗಿ ಸಂಚರಿಸುತ್ತಿರುವಂತಹ ನಾರದರೆ ನಮ್ಮಲ್ಲಿಯವರಾಗಿ ಬಂದು ಪಾಂಡು ಚಕ್ರವರ್ತಿಗೆ ಸರಿಯಾದ ಸ್ಥಾನ ಸಿಗಬೇಕು ಅಂತಾದ್ರೆ ರಾಜಸೂಯಾತ್ವರವನ್ನು ಮಾಡಿ ಮಕ್ಕಳನ್ನು ಹಾಗೆ ನಮ್ಮಣ್ಣನಲ್ಲಿ ಹೇಳಿದ್ದು ನಮ್ಮ ಪೀಠದ ಅಡಿಯಲ್ಲಿ ಮಾಡಬಹುದಿತ್ತಲ್ಲ. ಮತ್ತೆ ನಿಮಗೆ ಪೀಠ ಯಾಕೆ ಚಕ್ರವರ್ತಿ ಪೀಠ ಇಬ್ಬಾಗ ಮಾಡುವುದಕ್ಕೆ ಹೊರಟ ದೂರ್ತರು ನೀವು ಪಾಂಡವರು? ಅದೇ ಹೌದಾಗಿ ಭೀಮ ಬಿದ್ದ. ನನ್ನ ಗದಾ ಪ್ರಹಾರಕ್ಕೊಳಗಾಗಿ ಭೀಮ ಬನ್ನಿ ಬನ್ನಿ ಮಾವ ಶಕುನಿ ಆತ್ಮೀಯ ಕರ್ಣ ತಮ್ಮ ದುಶಾಸನ ಪಾವ ಚೈತ್ರತ ಎಲ್ಲೋ ಬನ್ನಿ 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 ಬನ್ನಿ. ನಮಗೆ ಹಾಲು ಬೇಕು ತನ್ನಿ ಅಂದ್ರೆ ಯಾರು ತರೋರಿಲ್ಲ. ಹಾಲು ಬೇಕು ಅಂತ ಹೇಳಿದಾಗ ನಾವು ಕೊಟ್ಟಿದ್ದೇವೆ. ನಮಗೆ ಕೊಡೋದಕ್ಕೆ ಈಗ ಯಾರು ಇಲ್ಲ. ನಮ್ಮವರಿಗೆ ಸಂತೋಷ ಕೊಡೋಣ ಅಂತವ್ರೆ ನಮ್ಮವರು ಉಳಿದಿಲ್ಲ. ನಮ್ಮವರಿಗೆ ಸಂತೋಷ ಕೊಡ್ಲಿಕ್ಕೆ ಆಗದಿದ್ರೇನಂತೆ ನಮ್ಮ ವಿರೋಧಿಗಳಿಗೆ ಸಂಕಟ ಕೊಡುವಂತ ಅವಕಾಶ ಬಂತಲ್ಲ. ಇದು ಇದು ಸರಿಯಾಗಿ ಬಳಸ್ಕೊಳ್ತೇನೆ. ಮಾನಿ ನೀ
ಸೀರೆ ಒಳ್ಳೆದುಂಟು, ನಮ್ಮ ಯೋಚನೆ ಇನ್ನೂ ಅದೇ ಉಂಟು, ಆಗ್ಲಿಲ್ಲವಲ್ಲ ಅಂತ. ಇರಲಿ, ಕಾಲ ಇದ್ರೆ ಮತ್ತೊಮ್ಮೆ ಪ್ರಯತ್ನ ಮಾಡೋಣ. ತಮ್ಮ ಇರ್ದಿದ್ದೇನಾಯ್ತು, ನನಗೆ ಯಾವ ಕೈ ಉಂಟಲ್ಲ. ಅವಳಿಗೆ ಭಾಷೆ ಕೊಟ್ಟಿದ್ದಲ್ವ ಇವ, ಇದೇ ಕೌರವನನ್ನ ತೊಡೆ ಮುರಿಯುತ್ತೇನೆ ಎಂಬುದಾಗಿ ಆವತ್ತು ದ್ಯೂತ ಪ್ರಕರಣದ ಕೊನೆಯಲ್ಲಿ ತರುಣಿ ಬಾ ತೊಡೆಯೇನು ಎಂಬುದಾಗಿ ತೊಡೆ ತಟ್ಟಿದವ ನಾನು. ನನ್ನ ದಾಸಿಯಾಗಿ ನನ್ನನ್ನು ಸೇರು ಅಂತ ಹೇಳಿದಾಗ ಇವ ಪ್ರತಿಜ್ಞೆ ಮಾಡಿದ್ದು ತೊಡೆ ಮುರಿಯುತ್ತೇನೆ ಅಂತ. ಕೆಲವು ಪ್ರತಿಜ್ಞೆ ಪೂರೈಸಿದ್ದಾನೆ, ಇದೊಂದು ಪ್ರತಿಜ್ಞೆ. ಕನ್ನಡಿ ಗಂಟಾಯ್ತು ಪಾಪ, ಹೇಗೆ ಸಹಿತ್ಕೊಳ್ತಾಳೋ ಏನೋ ಪಾಪ. ತೋ ಪಾಪ ಪಾಪ ಅವಳಿಗಂತೂ ಕನ್ನಡಿ ಗಂಟಾಯ್ತು. ಧರ್ಮರಾಜನು ನೋಡಿದ್ದಾನೆ, ನತಮಸ್ತಕನಾಗಿದ್ದಾನೆ. ಎಲ್ಲರಿಗೂ ತೋರಿಸ್ಬೇಕು ತಾನೆ, ತೋರಿಸ್ಬೇಕು ಸಹಯೂ ಇಲ್ಲ. ಪುಣ್ಯಾತ್ಮರಿಗೆ ಹೇಗಾಯ್ತು ಈಗ? ಅವರೆಲ್ಲೋದ್ರು ಏನಾಯ್ತು?
ಇವನನ್ನ ಹಾರಾಡಿಸಿದವನೇ ಆಗಾಗ ಗಾಡಿ ತೆಗೆಯುವುದು ಅವನು ಪಾಪ. ಅದು ಇವನಿಗೆ ಗೊತ್ತೇ ಆಗುದಿಲ್ಲ. ಒಮ್ಮೆ ಹಾರಾಡ್ತು ಆಮೇಲೆ ಕೆಳಗೆ ಬೀಳ್ತು. ಅವ ಎಲ್ಲೋದ ಅವನನ್ನೇ ನೋಡಬೇಕು ತಾನೆ. ಕೃಷ್ಣ ಇಲ್ಲೇ ಇದ್ದಾನೆ. ಯಾವಾಗ ನೋಡಿದ್ರು ನಗು ಇವನಿಗೆ, ಯಾವ ಸತ್ರು ನಗು ಇವನಿಗೆ. ಸೂತಕಿನ ಮನೆಯಲ್ಲೂ ನಗು, ಮದುವೆ ಮನೆಯಲ್ಲಂತೂ ನಗು ಸಹಜ ಗುಡಿ. ನೀವು ಜನ ಜಾತಿ ಮನುಷ್ಯ ಪಾಪ. ಪಾಂಡವರೆಲ್ಲವೂ ಕಂಗಾಲ ಆಗಿದ್ದಾರೆ, ನೀವು ಮಾತ್ರ ಆಗಲ್ಲ. ಮುಸಿ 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 ಬಂದಿಲ್ಲ.
ಇಂದಿರೇಶ ಮುಕುಂದ ಲಾಲಿಸೋ
ಕಳೆದು ನಾಳೆ ಹತ್ತಿನ ಆವತಿಯನ್ನು ಸೇರಿಕೊಳ್ಳೋಣವಂತೆ ನಡೆಯಿರಿ ಎಲ್ಲ ಸ್ವಾಮಿ.